ಕವನದ ಶೀರ್ಷಿಕೆ ಅವಳಿಗೆ ಈ ಕವಿತೆ ತಲುಪಿಸಬೇಡಿ. ಅವಳಿಗೆ ಈ ಕವಿತೆ ತಲುಪಿಸಬೇಡಿ. ನಾನೊಮ್ಮೆ ಸತ್ತರೆ ಅವಳಿಗೆ ನನ್ನ ಸಾವಿನ ಸುದ್ದಿ ಮುಟ್ಟಿಸಬೇಡಿ. ನಾನೊಮ್ಮೆ ಸತ್ತರೆ ಅವಳಿಗೆ ನನ್ನ ಸಾವಿನ ಸುದ್ದಿ ಮುಟ್ಟಿಸಬೇಡಿ. ಹೋಗಲಿ ಬಿಡಿ, ಅವಳ ಬದುಕು ಅವಳದ್ದು. ನಾನು ಜೊತೆಗಿದ್ದಾಗಲೂ ಅಷ್ಟೇ ಅವಳು ನನ್ನಿಂದ ದೂರವೇ ಉಳಿದಿದ್ದಳು. ಇನ್ನು ಚಿತೆಗೆ ಬಿದ್ದಾಗಲೂ ಬಹುಶಃ ಬರಲಿಕ್ಕಿಲ್ಲ ಬಿಡಿ. ಪರಿಚಯವಾದ ಮೊದಲೆಲ್ಲ ಅವಳೆಷ್ಟು ಒಳ್ಳೆಯವಳು. ಪರಿಚಯವಾದ ಮೊದಲೆಲ್ಲ ಅವಳೆಷ್ಟು ಒಳ್ಳೆಯವಳು. ಕಾಲ ಬದಲಾಯಿತು, ಅವಳೂ ಬದಲಾದಳು. ಮಾತುಗಳು ಮೌನವಾಗಿದ್ದಷ್ಟೇ ಅಲ್ಲ, ರಾತ್ರಿ ಇಡೀ ಮೆಸೇಜು ಹಾಕಿದವಳು ಅದು ಯಾಕೋ ನಿರಂತರ ಮೌನಕ್ಕೆ ಜಾರಿದಳು. ಎಲ್ಲ ಪರಿಚಯಗಳು ಕೊನೆಯವರೆಗೂ ಇರುವುದಿಲ್ಲ ನೋಡಿ. ಎಲ್ಲ ಪರಿಚಯಗಳು ಕೊನೆಯವರೆಗೂ ಇರುವುದಿಲ್ಲ ನೋಡಿ. ಅವಳ ಹೆಸರು ನನ್ನಿಂದ ಖರಾಬಾಯಿತು ಎಂದಳು. ಮತ್ತದೇ ಚೌಕಾಶಿ ಅವಳ ಊರ ಹಾದಿಯಲ್ಲಿ ನನ್ನ ನೋಡಿಯೂ ನೋಡದವಳಂತೆ ನನ್ನ ಎದುರಿನಿಂದಲೇ ಹೊರಟಳು. ನನ್ನ ಎದುರು ಬೇಕೆಂದೇ ತನ್ನ ಪರಿಚಯದವರ ಗುಣಗಾನ ಮಾಡಿದಳು. ಜೊತೆಗೆ ನನ್ನನ್ನು ನಿರ್ಲಕ್ಷ್ಯ ಮಾಡಿ ಒಳಗೊಳಗೆ ನನ್ನ ಆತ್ಮವನ್ನು ಮರಗಿಸಿದಳು. ಹೋಗಲಿ ಬಿಡಿ, ಹೋಗಲಿ ಬಿಡಿ, ಅದೆಲ್ಲ ಹಳೆಯ ಮಾತು. ತಪ್ಪು ಅವಳದ್ದು ಎಂದು ಎಂದಿಗೂ ದೂರುವುದಿಲ್ಲ ನಾನು. ಅವಳ ಆ ಕ್ಷಣದ ಪರಿಸ್ಥಿತಿಗಳು ಅವಳಿಗಷ್ಟೇ ಗೊತ್ತು. ಈಗಲೂ ಕೇಳುತ್ತಾಳಂತೆ ಅವರು ಇವರನ್ನೆಲ್ಲ ನಾನು ಎಲ್ಲಿದ್ದೀನಿ, ಹೇಗಿದ್ದೀನಿ, ಏನು ಮಾಡುತ್ತೇನೆ ಎಂದು. ಹುಡುಕುತ್ತಾಳಂತೆ ಇನ್ಸ್ಟಾ ಫೇಸ್ಬುಕ್ಕು ಗೂಗಲ್ಲುಗಳನ್ನೂ ಬಿಡದೆ. ಮೊದಲೆಲ್ಲ ಹಬ್ಬಿದ ಗುಲ್ಲುಗಳಿಗೆ ಹೆದರುತ್ತಿದ್ದವಳು. ಅಂದ ಹಾಗೆ ಚಾಡಿಕೋರರ ಮಾತುಗಳಿಂದಲೇ ಹಾಳಾಗಿದೆ ಈ ಅರ್ಧ ಜಗತ್ತು. ನನ್ನ ಸಾವಿನ ಕ್ಷಣದಲ್ಲಿ ನಾನು ಅವಳನ್ನು ಎಷ್ಟು ನೆನೆದೆ ಎಂದು ಹೇಳಬೇಡಿ. ಅವಳಿಗೆ ಬಹಳ ಮರುಗಿದೆ ಎಂದು ಯಾವ ಕ್ಷಣಕ್ಕೂ ಕೂಡ. ಇಷ್ಟಕ್ಕೂ ಹಪಹಪಿಸಿದ್ದು ಅವಳ ಹಿಡಿ ಪ್ರೀತಿಗೆ ಒಂದಷ್ಟು ಮಾತು ಮತ್ತು ಕೆಲ ಕ್ಷಣದ ಹರಟೆಗೆ ಅಷ್ಟೇ. ಈ ದೇಹವೇನು ಬಿಡಿ, ವಯಸ್ಸಾದಂತೆ ಮುಪ್ಪಡರಿ ಮಣ್ಣಾಗುತ್ತದೆ. ಒಮ್ಮೆ ಕೆಲವನ್ನು ಸುಡುತ್ತಾರೆ, ಇನ್ನೂ ಕೆಲವನ್ನು ದಫನ್ ಮಾಡುತ್ತಾರಷ್ಟೇ. ಹೇಳಬೇಡಿ ಅವಳಿಗೆ ನಾನೆಷ್ಟು ಪ್ರೀತಿಸಿದೆ ಎಂದು. ಅವಳ ಅನುಮಾನಗಳಿಗೆಲ್ಲ ಉತ್ತರ ಕೊಡಲಾಗದೆ ನನ್ನ ಆತ್ಮ ಅದೆಷ್ಟು ನಲುಗಿದೆ ಎಂದು. ನನ್ನ ನಿಜವಾದ ಪ್ರೀತಿಯ ಪರಿಯ ಅವಳಿಗೆ ತೋರಿಸಲು ನಾನು ವಿಫಲವಾಗಿದ್ದೇನೆ ನಿಜ. ಈಗಲೂ ಕಾಲ ಮಿಂಚಿಲ್ಲ. ಭಗ್ನ ಪ್ರೇಮಿ ಎನ್ನುತ್ತಾರೆ ಬಹಳಷ್ಟು ಜನ ನನ್ನ. ಅವಳಿಗೆ ಗೊತ್ತು ಬಿಡಿ ನಾನು ಏಕೆ ಕುಡಿಯುತ್ತೇನೆ ಎಂದು. ನಿಮ್ಮ ಕೈ ಮುಗಿಯುತ್ತೇನೆ ಅಷ್ಟೇ. ನಾನು ಸತ್ತಿದ್ದೇನೆ ಎಂದು ಯಾವ ಕಾರಣಕ್ಕೂ ಹೇಳಬೇಡಿ ಅವಳಿಗೆ. ನನಗೆ ಗೊತ್ತು ಅವಳ ಉಸಿರು ಇರುವಷ್ಟು ದಿನ ನಾನು ಅವಳಲ್ಲಿ ಜೀವಂತವೆಂದು. ಧನ್ಯವಾದಗಳು.